ಇವತ್ತಿನ ನಮ್ಮ ರೆಸಿಪಿ ನಾನ್ ವೆಜ್ ಪ್ರಿಯರು ಇಷ್ಟಪಡುವಂಥದ್ದು. ಕೋಳಿಯಿಂದ ವಿಧ ವಿಧವಾದ ಸ್ಟಾರ್ಟರ್ಸ್ ಅನ್ನು ಮಾಡ್ತಾರೆ. ಮನೆಯಲ್ಲಿ ತುಂಬಾ ಸುಲಭವಾಗಿ ಗರಿಗರಿಯಾದ ಕೋಳಿಯ ರವಾ ಫ್ರೈ ಅನ್ನು ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ಮನೆಯಲ್ಲಿ ಗೆಟ್ ಟುಗೆದರ್ ಇರೋವಾಗ ಅಥವಾ ಏನಾದ್ರೂ ವಿಶೇಷವಾದ ಸಂದರ್ಭದಲ್ಲಿ ಊಟಕ್ಕೆ ಈ ಸ್ಟಾರ್ಟರ್ ಒಂದು ಒಳ್ಳೆಯ ಆಪ್ಷನ್. ಬನ್ನಿ ಈಗ ರೆಸಿಪಿಯನ್ನು ಶುರು ಮಾಡೋಣ. ನಾನು ಅರ್ಧ ಕೆಜಿ ಕೋಳಿಯನ್ನು ಮೀಡಿಯಂ ಸೈಜ್ ನ ತುಂಡುಗಳನ್ನಾಗಿ ಮಾಡಿಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇನೆ. ನೀವು ಬೋನ್ಲೆಸ್ ಕೋಳಿಯನ್ನು ತೆಗೆದುಕೊಂಡ್ರೆ ಚೆನ್ನಾಗಿರ್ತದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನಾನಿಲ್ಲಿ 1 ಟೀ ಸ್ಪೂನ್ ಅಷ್ಟು ಹಾಕಿದ್ದೇನೆ. 1/4 ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿಯನ್ನು ಹಾಕಬೇಕು. ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಪುಡಿಯನ್ನು ಹಾಕಿ, 1 ಟೀ ಸ್ಪೂನ್ ಅಷ್ಟು ಕೊತ್ತಂಬರಿ ಪುಡಿಯನ್ನು ಹಾಕಬೇಕು. 1 ರಿಂದ 2 ಟೀ ಸ್ಪೂನ್ ಅಷ್ಟು ಚಿಕನ್ ಮಸಾಲಾ ಪೌಡರ್ ಅನ್ನು ಹಾಕಿ, ಖಾರಕ್ಕೆ ತಕ್ಕ ಹಾಗೆ ಅಚ್ಚ ಖಾರದ ಪುಡಿಯನ್ನು ಹಾಕಿ. ಇದು ಖಾರ ಜಾಸ್ತಿ ಇದ್ರೆ ಚೆನ್ನಾಗಿರ್ತದೆ. 1 ಟೀ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅನ್ನು ಹಾಕಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಹಾಕಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನು ಹಾಕ್ತಿದ್ದೇನೆ. 1 ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ ಫ್ಲೋರ್ ಅನ್ನು ಹಾಕಬೇಕು. 1 ಲಿಂಬೆಯ ಅರ್ಧ ಭಾಗವನ್ನು ಚೆನ್ನಾಗಿ ಹಿಂಡಿಕೊಂಡು ಹಾಕಬೇಕು. ಈ ರವಾ ಫ್ರೈಗೆ ಮೇನ್ ರುಚಿ ಬರೋದು ನೀವು ಹಾಕಿದ ಮಸಾಲೆ ಪುಡಿಯಿಂದ. ನಾನಿಲ್ಲಿ ಚಿಕನ್ ಮಸಾಲಾ ಪೌಡರ್ ಅನ್ನು ಹಾಕಿದ್ದೇನೆ. ಅದರ ಬದಲು ನೀವು ಗರಂ ಮಸಾಲಾ ಪುಡಿಯನ್ನು ಹಾಕಬಹುದು. ಹಾಗೇನೆ ಬೇರೆ ಯಾವುದೇ ಘಮಭರಿತ ಮಸಾಲೆ ಪುಡಿಯನ್ನು ಹಾಕಬಹುದು. ನಾವೀಗ ಎಲ್ಲಾ ಸಾಮಗ್ರಿಗಳನ್ನು ಹಾಕಿದ್ದಾಯ್ತು. ಇದನ್ನೀಗ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಕೋಳಿಗೆ ಈ ಎಲ್ಲಾ ಮಸಾಲೆ ಚೆನ್ನಾಗಿ ತಗಲುವಂತೆ ಬೆರೆಸ್ಕೊಂಡು ಮ್ಯಾರಿನೇಟ್ ಮಾಡ್ಕೊಳ್ಳಿ. ಕೋಳಿಯನ್ನು ಮ್ಯಾರಿನೇಟ್ ಮಾಡಲು ಎಲ್ಲರ ಮನೆಯ ಕಿಚನ್ ನಲ್ಲಿ ಸುಲಭವಾಗಿ ಉಪಲಬ್ಧವಿರುವ ಸಾಮಗ್ರಿಯನ್ನೇ ಬಳಸಿದ್ದೇನೆ. ಇದನ್ನು ಅರ್ಧ ಗಂಟೆನಾದ್ರೂ ನೀವು ಪಕ್ಕಕ್ಕಿಡಬೇಕು. ಆಮೇಲೆ ರವಾ ಫ್ರೈ ಅನ್ನು ಮಾಡೋಣ. ಇವಾಗ ಅರ್ಧ ಗಂಟೆ ಆಯ್ತು. ಇದನ್ನು ನಾನು ಓಪನ್ ಮಾಡ್ತೇನೆ. ಒಂದ್ಸಲ ಬೇಕಾದ್ರೆ ಇದನ್ನು ಬೆರೆಸ್ಕೊಳ್ಳಿ. ಈಗ ಒಂದೊಂದೇ ಪೀಸ್ ಅನ್ನು ಕೈಗೆತ್ತಿಕೊಂಡು ರವೆಯಲ್ಲಿ ಚೆನ್ನಾಗಿ ಕೋಟ್ ಮಾಡ್ಕೊಳ್ಬೇಕು. ನಾನೊಂದು ಪ್ಲೇಟ್ ಅಲ್ಲಿ ಬಾಂಬೆ ರವೆಯನ್ನು ತೆಗೆದುಕೊಂಡಿದ್ದೇನೆ. ಈ ಮ್ಯಾರಿನೇಟ್ ಮಾಡಿದ ಚಿಕನ್ ತುಂಡುಗಳನ್ನು ರವೆಯಲ್ಲಿ ಚೆನ್ನಾಗಿ ಹೊರಳಾಡಿಸಿಕೊಂಡು ಕೋಟ್ ಮಾಡ್ಕೊಳ್ಬೇಕು. ಕೆಲವರು ರವಾ ಫ್ರೈ ಅನ್ನು ಮಾಡುವಾಗ ಕೋಟಿಂಗ್ ಎಲ್ಲ ಹೊರಗೆ ಬರುತ್ತೆ ಅಂತ ಹೇಳ್ತಾರೆ. ಕೋಟಿಂಗ್ ಹೊರಗೆ ಬರದೇನೆ ಚೆನ್ನಾಗಿ ಫ್ರೈ ಹೇಗೆ ಮಾಡಬೇಕಂತ ಮುಂದೆ ಹೇಳ್ತೇನೆ. ಫ್ರೈ ಮಾಡುವ ಮೊದಲು ಎಲ್ಲಾ ಕೋಳಿ ತುಂಡುಗಳನ್ನು ಕೋಟ್ ಮಾಡಿ ಇಟ್ಕೊಳ್ಳಿ. ಇದು ರೆಡಿಯಾದ ತಕ್ಷಣ ಫ್ರೈ ಮಾಡುವ ಮೊದಲು ನಾನು 5 ನಿಮಿಷ ಪಕ್ಕಕ್ಕಿಡ್ತೇನೆ. ಈ 5 ನಿಮಿಷದಲ್ಲಿ ರವೆ ಚೆನ್ನಾಗಿ ಮಸಾಲೆಯೊಂದಿಗೆ ಅಂಟಿಕೊಂಡು ಬಿಡ್ತದೆ. ಆಗ ಕೋಟಿಂಗ್ ಹೊರಗೆ ಬರೋದಿಲ್ಲ. 5 ನಿಮಿಷದ ಬಳಿಕ ಕೋಳಿ ತುಂಡುಗಳನ್ನು ಕಾದ ಎಣ್ಣೆಯಲ್ಲಿ ಒಂದೊಂದಾಗಿ ಹಾಕಿ, ಎಣ್ಣೆ ಒಂದ್ಸಲ ಬಿಸಿಯಾದ್ಮೇಲೆ ಉರಿಯನ್ನು ಕಡಿಮೆ ಮಾಡಿ ಮೀಡಿಯಂ ಫ್ಲೇಮ್ಗೆ ಇಟ್ಕೊಳ್ಳಿ. ನೀವಿಲ್ಲಿ ಒಂದು ವಿಷಯವನ್ನು ನೆನಪಿಟ್ಕೊಳ್ಬೇಕು. ಅದೇನಂದ್ರೆ ಕೋಟಿಂಗ್ ಮಾಡಿದ ಕೋಳಿ ತುಂಡುಗಳನ್ನು ಹಾಕಿದ್ಮೇಲೆ ಅದು ಕಂಪ್ಲೀಟ್ ಆಗಿ ಒಂದು ಬದಿ ಫ್ರೈ ಆಗುವ ತನಕ ಮಗುಚ್ಲಿಕ್ಕೆ ಹೋಗ್ಬೇಡಿ. ಹಾಕಿದ ಸ್ವಲ್ಪ ಟೈಮ್ ಒಳಗೆ ನೀವು ಮಗುಚ್ಲಿಕ್ಕೆ ಹೋದ್ರೆ ಕೋಟಿಂಗ್ ಇನ್ನೂ ಸಾಫ್ಟ್ ಆಗಿ ಇರೋದ್ರಿಂದ ಎಲ್ಲ ಹೊರಗೆ ಬರ್ತದೆ. ಹಾಗಾಗಿ ನಾನಿದನ್ನು ಒಂದು ಬದಿ ಕಂಪ್ಲೀಟ್ ಆಗಿ ಫ್ರೈ ಆಗ್ಲಿಕ್ಕೆ ಬಿಡ್ತೇನೆ. ಇದೀಗ ಆಲ್ಮೋಸ್ಟ್ 60% ಫ್ರೈ ಆಗಿದೆ. ನಾನಿದನ್ನೀಗ ಮಗುಚ್ಕೊಳ್ತೇನೆ. ನೀವಿಲ್ಲಿ ನೋಡ್ಬೋದು, ನಾನಿದನ್ನು ಫ್ಲಿಪ್ ಮಾಡುವಾಗ ರವೆ ಏನು ಹೊರಗೆ ಬರ್ತಿಲ್ಲ. ನೀವು ಸಹ ಫ್ರೈ ಮಾಡುವಾಗ ನಾನು ಹೇಳಿದ ಟಿಪ್ ಅನ್ನು ಫಾಲೋ ಮಾಡಿ. ಇನ್ನೊಂದು ಬದಿ ಮಗುಚ್ಕೊಂಡು ಎಲ್ಲಾ ಕಡೆ ಸಮಾನವಾಗಿ ಫ್ರೈ ಆಗ್ಲಿಕ್ಕೆ ಬಿಡಬೇಕು. ನೀವು ಪದೇ ಪದೇ ಸೌಟಿನಿಂದ ಅಲುಗಾಡಿಸ್ತಾ ಇರಬಾರ್ದು. ಇದೀಗ ಎರಡೂ ಬದಿ ಚೆನ್ನಾಗಿ ಫ್ರೈ ಆಗಿದೆ. ನಾನಿದನ್ನು ಈಗ ಎಣ್ಣೆಯಿಂದ ಹೊರಗೆ ತೆಗೆಯುತ್ತೇನೆ. ಹೆಚ್ಚುವರಿ ಎಣ್ಣೆಯನ್ನು ಸೋಸಿಕೊಂಡು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಹಾಗೇನೆ ಉಳಿದ ಕೋಳಿ ತುಂಡುಗಳನ್ನು ಒಂದೊಂದಾಗಿ ಬ್ಯಾಚ್ ನಲ್ಲಿ ಫ್ರೈ ಮಾಡಿ. ನೀವಿಲ್ಲಿ ನೋಡಬಹುದು, ಈ ಚಿಕನ್ ರವಾ ಫ್ರೈ ನಲ್ಲಿ ರವೆಯು ಒಂಚೂರು ಹೊರಗೆ ಬಂದಿಲ್ಲ. ಹಾಗಾಗಿ ಇದು ತಿನ್ನುವಾಗ ತುಂಬಾ ಗರಿ ಗರಿಯಾಗಿ ಇರ್ತದೆ. ಈ ಚಿಕನ್ ರವಾ ಫ್ರೈ ಅನ್ನು ಕಬಾಬ್ ನಂತೆ ಪ್ಲೇನ್ ಆಗಿ ನೀವು ಸರ್ವ್ ಮಾಡಬಹುದು. ರುಚಿಯಲ್ಲಿ ಸ್ವಲ್ಪ ಬದಲಾವಣೆ ಬೇಕಂದ್ರೆ ಟೊಮ್ಯಾಟೊ ಕೆಚಪ್ ಅಥವಾ ಮಿಯೋನೇಸ್ ಜೊತೆ ಸರ್ವ್ ಮಾಡಬಹುದು. ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ರೆಸಿಪಿಯನ್ನು ನೋಡಿ ಮಾಡಿದ ತಿಂಡಿಗಳ ಫೋಟೋವನ್ನು ನಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೀವು ಶೇರ್ ಮಾಡಬಹುದು. ನಾವು ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ಶುಭ ದಿನ.